ಹಾಯ್ ಹಲೋ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದು ಸಿಂಪಲ್ ಶುಂಠಿ ಕಷಾಯ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದು ಶುಂಠಿ ತೊಗೊಂಡಿದ್ದೀನಿ ನಾನಿಲ್ಲಿ ಸ್ವಲ್ಪ ಶುಂಠಿ. ಇದು ನಾನು 1/2 ಲೀಟರ್ಗೆ ಆಗೋಷ್ಟು ತೊಗೊಂಡಿದ್ದೀನಿ. ನೀವು 1/4 ಲೀಟರ್ ಬೇಕಾ ಅಥವಾ ನಿಮ್ಮ ಕ್ವಾಂಟಿಟಿಗೆ ಅನುಸಾರವಾಗಿ ತೊಗೋಬೋದು. ಈ ಶುಂಠಿನ ನೀವು ಚೆನ್ನಾಗಿ ಜಜ್ಕೊಳ್ಳಿ. ಜಜ್ಕೊಂಡಾದ ನಂತರ ಜಜ್ಜಿರೋಂಥ ಶುಂಠಿನ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಯಾವುದಕ್ಕೆ ಬೆನಿಫಿಟ್ಟಪ್ಪ ಅಂತಂದರೆ, ನಿಮಗೆ ಕಾಫ್, ಕೋಲ್ಡ್ ಅಥವಾ ಡಸ್ಟ್ ಅಲರ್ಜಿ ಏನೇ ಇದ್ರೂ ನೀವು ಇದನ್ನು ಮನೇಲೇ ಮಾಡ್ಕೋಬೋದು. ಏನಿಲ್ಲ, ಜಸ್ಟ್ ಬೇಕಾಗಿರೋದು ಶುಂಠಿ ಮತ್ತು ಬೆಲ್ಲ ಅಷ್ಟೇ. ಬೇಕಂದರೆ ನೀವು ಶುಗರ್ ಕೂಡ ಆ್ಯಡ್ ಮಾಡ್ಬೋದು, ಬಟ್ ಆದರೆ ಅಷ್ಟೊಂದು ಎಫೆಕ್ಟ್ ಇರೋದಿಲ್ಲ ಕಷಾಯದ್ದು. ಕಷಾಯಕ್ಕೆ ಯಾವಾಗಲೂ ನಾವು ಬೆಲ್ಲನೇ ಯೂಸ್ ಮಾಡಬೇಕು, ತುಂಬ ಒಳ್ಳೆಯದು. ಬೆಲ್ಲ ಯೂಸ್ ಮಾಡೋದ್ರಿಂದ ಕಾಫ್ ಅಥವಾ ಡಸ್ಟ್ ಅಲರ್ಜಿ ಇದ್ದರೆ ಬೇಗ ಕ್ಯೂರ್ ಆಗುತ್ತೆ. ಈಗ ನಾನಿಲ್ಲಿ ಬೆಲ್ಲ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಯಾವ ಥರ ಅಂದರೆ ನಿಮಗೆ ಗೊತ್ತಾಗೋಗುತ್ತೆ, ಅದು ರಸ ಬಿಟ್ಕೊಂಡಾಗ ಸ್ಮೆಲ್ ಚೆನ್ನಾಗಿ ಬರ್ತಾ ಇರುತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ. ಇದು ನಾನು ಸ್ವಲ್ಪ ಹೊತ್ತು ಬಿಟ್ಕೊತೀನಿ. ಈಗ ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಇದು ಸಣ್ಣ ಮಾಡ್ಕೊಂಡು ಬೇಕಾದ್ರೆ ಇಟ್ಕೋಬೋದು. ಈಗ ಇದನ್ನು ನೀವು ಸೋಸ್ಕೊಳ್ಳಿ, ಅಥವಾ ಕೆಲವ್ರಿಗೆ ಶುಂಠಿ ತಿನ್ನೋ ಅಭ್ಯಾಸ ಇರುತ್ತೆ, ಅವರು ಹಾಗೆ ಕೂಡ ಸೇವಿಸ್ಬೋದು. ನಾನಿಲ್ಲಿ ಸೋಸ್ಕೊತಾ ಇದ್ದೀನಿ. ಕಲರಲ್ಲೇ ಗೊತ್ತಾಗೋಗ್ತಿದೆ ನೋಡಿ, ಶುಂಠಿ ಎಲ್ಲ ಚೆನ್ನಾಗಿ ಬೆಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಲೇಡೀಸ್ ಮನೇಲಿರ್ತೀವಿ, ಡಸ್ಟಲ್ಲಿ ಕೆಲಸ ಮಾಡಿರ್ತೀವಿ, ಅಂಥ ಟೈಮಲ್ಲಿ ನಾವು ಮೆಡಿಸನ್ ಹಾಕ್ಕೊಳ್ಳೋ ಬದಲು ಈ ಥರ ನಾವು ಕುಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು, ಬಾಯ್.